ಫ್ರೆಂಡ್ಸ್, ಏನು ನೋಡ್ತಾ ಇದ್ದೀರಾ ನೀವು? ಅರಣ್ಯ. ಅಬ್ಬಬ್ಬಬ್ಬಬ್ಬ, ಅರಣ್ಯ ಅನ್ನೋದು ಒಂದು ಕಲೆ. ಅದನ್ನು ಮಾಡಬೇಡಿ ನೀವು ಯಾವತ್ತೂ ಕೊಲೆ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನು ಈಗ ದಟ್ಟ ಕಾಡಿನ ನಡುವೆ ಜಲಪಾತ ನೋಡಲು ಹೊರಟ ಜೋಲಿ ಜೋಲಿ ಟೀಮ್. ಹಾಯ್, ಏನಪ್ಪೋ ಎಲ್ಲೋದ್ರೂ ಲೇಟು. ಸಮಯ ಆ ಕಥೆಯಲ್ಲಿ ಅಡಗಿದೆ ಸಮಯದ ಪ್ರಜ್ಞೆ. ಹೆಂಗಿದೆ? ಯಾವ ಇವೆಲ್ಲ? ಇನ್ನೊಂದು ಫ್ರೆಂಡ್ಸ್, ನಮ್ಮ ಜಾಲಿ ಟೀಮು ಎಲ್ಲೇ ಇರಲಿ ಹೇಗೆ ಇರಲಿ ಸದಾ ಜಾಲಿ ಆಗಿದ್ವಿ. ನಾವು ಯಾವಾಗಲೂ ಜಾಲಿ ಆಗಿರ್ತೀವಿ. ಅದಕ್ಕೆ ಹೌದು, ಬಿಕಾಸ್ ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ ಯಾಕೆ ಜಾಲಿ ಅಂತ ಹೆಸರಿಟ್ಟಿದ್ದೀರಾ ಯೂಟ್ಯೂಬ್ ಚಾನಲ್ಗೆ ಅಂತ. ನನ್ನಲ್ಲಿ ಏನಂದರೆ, ನಿಮ್ಮ ಕಾರ್ತಿಕ್ಕು ಯಾವಾಗಲೂ ಹ್ಯಾಪಿಯಾಗಿರ್ತಾನೆ. ನನ್ನ ಆ ಹ್ಯಾಪಿ ನನಗೆ ಸೀಮಿತ ಆಗಬಾರ್ದು, ಅದು ನಿಮಗೂ ಅನಿಸ್ಲಿ ಅಂತ ಈ ವಿಡಿಯೋ ಮೂಲಕ ನಾನು ತಿಳಿಸೋದು. ಓಕೆ, ಕೀಪ್ ಸಪೋರ್ಟಿಂಗ್. ಹಿಂದೆ ಹಾರ ನೋಡಿತಾನೆ ಇದ್ದಾರೆ ಬ್ರೋ. ನಮ್ಮ ಪರಿಚಯ ಬಂದು ದೇವರ ಇಚ್ಛೆ ಬ್ರೋ. ಜಗ್ಗಿ ಒಂದು ಕ್ವಶನ್ ಕೇಳಿದ್ರು, ಜಗ್ಗಿ ನಿಮಗೆ ಹೆಂಗೆ ಪರಿಚಯ ಅಂತ. ನಾನು ಒಂದೇ ಆನ್ಸರ್ ಮಾಡಿದ್ದೆ, ಪರಿಚಯ ಯಾರಿಂದ ಆಯಿತು ಅನ್ನೋದು ಮುಖ್ಯ ಅಲ್ಲ, ದೇವ್ರ ಇಚ್ಛೆ ಅದು. ನನಗೆ ದೇವ್ರು ಕೊಟ್ಟು ತಂಗಿ, ದೇವ್ರು ಕೊಟ್ಟು ಮಚ್ಚ ಅವನು. ವಾವ್, what a tagline. ನನಗಿದ್ರ ಒಂಥರ ಸಂತೋಷ. ನೀವು ಈ ಥರ ಬೀಟ್ ಹೊಡಿಬೇಕು, ಓವರ್ಟೇಕ್ ಮಾಡಬೇಕು ಅಂದರೆ ಬಡದಲ್ಲಿ ನೋಡಬೇಕು ಕೆಳಗಡೆ. ಹಾಂ, ವಿನಾಯಕವನ ಹಿಡಿಗುಂಚಿಯ ನಿಮಗೆ ಮೇನ್ ರೋಡ್ ಏನಿದೆ ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಆ ಆರ್ಚ್ ಒಳಗಡೆ ಸಿಗುತ್ತೆ. ನೀವೇನು ನೋಡ್ತಾ ಇದ್ದೀರಾ, ಇದು ಮುಂಭಾಗ. ಹಿಡಿಗುಂಚಿ ಹೋಗುವ ಮುಂಭಾಗದಲ್ಲಿ ನಿಮಗೆ ಈ ಆರ್ಚ್ ಸಿಗುತ್ತೆ. ಅಂತ ನನಗೆ ಅಂತ ಬೇಡ, ಒನ್ಲಿ ವೇರು, ಅದಕ್ಕೇನೆ ಇರುತ್ತೆ. ಬಾ ಅಲ್ಲಿ ಮುಂದೆ ಹೋಗು. ನಾವಾ ಇಲ್ಲಿ ವಾಟರ್ ಫಾಲ್ಸ್ ಉಂಟಲ್ಲ. ಥ್ಯಾಂಕ್ ಯು. ಅದು ನಿನ್ನೆದೇನಾಗಿತ್ತು ಫ್ರೆಂಡ್ಸ್, ಆ ಸಿರ್ಸಿ ಮೇಲೆ ಬಂದ್ವಲ್ಲ, ರೋಡ್ ಚೆನ್ನಾಗಿರಲಿಲ್ಲ. ಸೊ ನಮ್ಮ ಗಾಡಿಯ ಪಾರ್ಟ್ಸ್, ನಟ್ಟು ಬೋಲ್ಟ್ ಎಲ್ಲ ಲೂಸ್ ಆಗಿದೆ. ನಮಗಂತೂ ಆ ರೋಡು ಸೀರಿಯಸ್ಲಿ ನೀವೇನು ನೋಡ್ತಾ ಇದ್ದೀರಾ, ಆ ಆರ್ಚ್ ಒಳಗಡೆನೆ ಇಡುಗುಂಜಿಗೆ ಎಂಟ್ರೆನ್ಸ್. ಅದು ಅಲ್ಲಿ ಪ್ರಸಿದ್ಧಿ ಪಡೆದಿರುವಂತಹ ಮಹಾಗಣಪತಿ ದೇವಸ್ಥಾನ ಇದೆ. ಈ ಕಡೆ ಬಂದರೆ ಖಂಡಿತ ನೀವು ವಿಸಿಟ್ ಮಾಡಲೇಬೇಕು. ಥ್ಯಾಂಕ್ ಯು ಫ್ರೆಂಡ್ಸ್. ಬ್ರೋ, ಹಾಂ, ಆ್ಯಕ್ಚುಲಿ ಅವ್ನ ಮನಸ್ಸಲ್ಲಿ ಒಂದು ವಿಷಯ ಅನ್ನೋದಿಲ್ಲ ಫ್ರೆಂಡ್ಸ್. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಅಪ್ಸರಗೊಂಡ ಕಡಲಧಾಮ ಅಂದರೆ ಮ್ಯಾರಿನ್ ಪಾರ್ಕ್ ಬೆಂಕಿಯಿಂದ ಅರಣ್ಯ ರಕ್ಷಿಸಿ. ಬನ್ನಿ. ಯಾವುದು ಬ್ರೋ? ಶ್ರೀ ಉಗ್ರ ನರಸಿಂಹ ಹಾಗೂ ಉಮಾಂಬ ಮಹಾಗಣಪತಿ ದೇವಸ್ಥಾನ, ಅಪ್ಸರಗೊಂಡ ಮಠ ಇದೆ. ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಬೆಂಗಳೂರಲ್ಲಿ ನಾನು ಏನು ಅಚೀವ್ ಮಾಡಿದೆ ನಿಮಗೆ, ಹಿಡನ್ ಪ್ಲೇಸಸ್. ನಾವು ಹೋಗ್ತಾ ಇರುವಂತಹ ಜಾಗದಲ್ಲಿ ಹಿಡನ್ ಪ್ಲೇಸಸ್ ಏನಿದೆ ಅದನ್ನು ನಿಮ್ಗೆ ತೋರಿಸ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿ ಆ ಹಿಡನ್ ಪ್ಲೇಸಲ್ಲಿ ಇದೊಂದು ಸುತ್ತ ಹಸಿರು. ಇನ್ನು ಮುಂದೆ ಅಮ್ಮ 1 ಕಿಲೋಮೀಟರ್ ಅಪ್ಸರಗೊಂಡ ನಿಸರ್ಗಧಾಮ, ಅಪ್ಸರಗೊಂಡ ಜಲಪಾತ, ಅಪ್ಸರಗೊಂಡ ಇಹಂ ಗಮ ನೋಟ ವ್ಯೂ ಪಾಯಿಂಟ್. ಬನ್ನಿ, ನಾವು ಹೋಗ್ತಾ ಇರೋದೇ ಅಲ್ಲಿಗೆ ಅಲ್ವಾ. ನಮಗಂತೂ ಈ ಥರ ರೈಡ್ ಮಾಡೋಕ್ಕೆ ತುಂಬ ಇಷ್ಟ ಆಗುತ್ತೆ. ಮರೀನ್ ಪಾರ್ಕ್ ಅಂದರೆ ಕಡಲಧಾಮ. ತೋಳಿ ಅಯ್ಯೋ. ಹಾಯ್, ಹಲೋ, ನಮಸ್ಕಾರ ಜಾಲಿ ವಿವರ್ಸ್. ಇವಾಗ ನಾವೆಲ್ಲಿದ್ದೀವಪ್ಪ ಅಂದರೆ ಅಪ್ಸರಗೊಂಡ ವಾಟರ್ ಫಾಲ್ಸ್. ಇದು ಬಂದು ಎಲ್ಲಿ ಬರುತ್ತೆ ಅಂದರೆ ನಿಮಗೆ ನ್ಯಾಷನಲ್ ಹೈವೇ ಏನಿದೆ ಅದ್ರ ಪಕ್ಕದಲ್ಲೇ ಹಿಡನ್ ಪ್ಲೇಸಸ್. ಓಕೆ, ಇವಾಗ ಕಡಲಧಾಮದೊಳಗೆ ನಮ್ಮ ಎಂಟ್ರಿ ಆಗ್ತಾ ಇದೆ ಜಾಲಿ ಟೀಮು. ಅಬ್ಬಬ್ಬಬ್ಬ, ಸ್ವರ್ಗ.
ಬನ್ನಿ ಬನ್ನಿ ಬರ್ತಾರೆ, ಅಲ್ಲವ್ರು ವೀಡಿಯೋ ಮಾಡ್ತಾರೆ ಬರ್ತಾರೆ. ಲೇಟ್ ಆಗುತ್ತೆ ಅಂತ ಗೋವಾಗ ಇವ್ರು ಅರ್ಥ ಮಾಡ್ಕೊಂತೀವಿ. ಇಲ್ಲಿ ಇಷ್ಟಿಷ್ಟೊತ್ತು ಇಲ್ಲೇ ಕಾದ್ರು ಮಳೆ ಗಿಳೆ ಯಾಕೆ ಬರಟ್ಟಂಗೆ ಎಂಟ್ರೆನ್ಸ್ ಸಮೃದ್ಧಿ. ಅಂದರೆ ಅರಣ್ಯ ಅನ್ನೋದು, ಅರಣ್ಯ ಅಂದರೆ ಹೆಂಗೆ ಅಂದರೆ ಅರಣ್ಯ ಅನ್ನೋದು ಒಂದು ಕಲೆ, ಅದನ್ನು ಮಾಡಬೇಡಿ ನೀವು ಕೊಲೆ. ಸಕಾಲ ಒಂದಲ್ಲ ಅವರು ಫ್ರೆಂಡ್ಸ್, ಏನು ನೋಡ್ತಾ ಇದ್ದೀರಾ ನೀವು? ಅರಣ್ಯ, ಹಬ್ಬ ಅರಣ್ಯ ಅನ್ನೋದು ಒಂದು ಕಲೆ, ಅದನ್ನು ಮಾಡಬೇಡಿ ನೀವು ಯಾವತ್ತೂ ಕೊಲೆ ಅಂತೇಳಿ. ಈ ಪದ ಯಾಕೆ ಬಳಸ್ತೆ ಅಂದರೆ, ನೀವು ನೋಡ್ತಾ ಇರ್ಬೋದು ಅಲ್ಲಲ್ಲೇ ಈ ನೀರು ತಂದಿರ್ತಾರೆ, ಯಾರು ನೀರು ತಂದು ಆ ಬಾಟಲೆಲ್ಲ ಎಸ್ತಿದ್ದಾರೆ. ಆ ಬಾಟಲಿಂದ ಅರಣ್ಯ ನಿಜ ಹಾಳಾಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಬಾಬಾ ಏನು ಪ್ಲೇಸ್ ಬ್ರೋ ಇದು, ಆಸಮ್ ಆಗಿದೆ ಫ್ರೆಂಡ್ಸ್. ಪದಗಳೇ ವರ್ಣಿಸಲು ಆಗದು ಈ ಸೌಂದರ್ಯವನ್ನು ನೋಡುತ್ತಾ ನಾನು ಬೆರಗಾದೆ. ಈ ಅರಣ್ಯದ ಸೌಂದರ್ಯ ನೋಡುತ್ತಾ ನಾ ಬೆರಗಾಗಿ ನಿಂತಿರುವೆ. ಎಲ್ಲಿರುವೆ ನೀ, ಬಂದು ಬಿಡು. ಮುಂದಕ್ಕೇನು ಗೊತ್ತಾಗ್ತಿಲ್ಲ. ಯಾವ ವಾಟರ್ ಫಾಲ್ಸ್? ಬನ್ನಿ ಅಲ್ಲೇ ಹೋಗ್ಬಿಡೋಣ. ಆ್ಯಕ್ಚುಲಿ ಇದು ತುಂಬ ಚೆನ್ನಾಗಿದೆ ಅಂತ ಕೇಳ್ಪಟ್ಟೆ ನಾನು, ಅದಕ್ಕೇ ನಮ್ಮ ಜಾಲಿ ವ್ಯೂವರ್ಸ್ಗೆ ಈ ವಿಡಿಯೋ ಮಾಡಲೇಬೇಕು ಅಂತ ಈ ಫಾಲ್ಸಿಗೆ ಹೋಗ್ತಾ ಇರೋದು ನಾವು. ಲಾಟ್ ಅದ್ಭುತ. ದಟ್ಟ ಕಾಡಿನ ನಡುವೆ ಜಲಪಾತ ನೋಡಲು ಹೊರಟ ಜಾಲಿ ಟೀಮ್. ಯಾವುದೇ ಒಂದು ಸ್ಥಳ ಆಗಲಿ, ಯಾವುದೇ ಬೇರೆ ಸ್ಥಳಕ್ಕೆ ಕಂಪೇರ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಸೌಂದರ್ಯನೇ ಬೇರೆ, ಈ ಸೌಂದರ್ಯನೇ ಬೇರೆ. ಕೊನೆಗೂ ಜಾಲಿ ಇನ್ನ 10 ಅಮ್ಮ. ಇನ್ನೊಂದು 2 ವೀಲರ್ ಬರುತ್ತೆ, ಡಾಮಿನರ್ ಒಂದು ಹುಡುಗ ಹುಡುಗಿ ಬರ್ತಾರೆ. ಬ್ಲ್ಯಾಕ್ ಗಾಡಿ. ಹಾಂ ಸರಿ, ಓಕೆ. ಅವ್ರು ಬರ್ಬೇಕಲ್ಲ. ಅಪ್ಸರಕೊಂಡ ಫಾಲ್ಸ್ ಈ ಥರ ಇದೆ ಅಲ್ಲಿ. ಫೈನಲಿ ನಾವು ಅಪ್ಸರಗೊಂಡ ವಾಟರ್ ಫಾಲ್ಸಲ್ಲಿ ಇದ್ದೀವಿ. ದಾರಿ ನೋಡ್ತಾ ಇರ್ಬೋದು ನೀವು ಹೇಗಿದೆ ಅಂತ. ಬನ್ನಿ ವ್ಯೂ ನೋಡೋಣ ಹೇಗಿದೆ ಅಂತ. ಅಪ್ಪ, ಜುಳು ಅನ್ನೋ ಶಬ್ದ ಹೇಗೆ ಬರ್ತಾ ಇದೆ ಅಂದರೆ ತುಂಬ ಅದ್ಭುತವಾಗಿದೆ. ಫೈನಲಿ ಜಾಲಿ ಅಪ್ಸರಗೊಂಡ ವಾಟರ್ ಫಾಲ್ಸ್. ಜಗ್ಗೆ
ಬ್ರೋ ಹಾ ಅಲ್ಲಿ ಹೋಗಿದ್ರ ನೀವು? We are in Apsarakonda waterfall. ತುಂಬ ಖುಷಿ ಆಗ್ತಿದೆ ಫ್ರೆಂಡ್ಸ್. ದಟ್ಟ ಕಾಡಿನ ಮಧ್ಯದಲ್ಲಿ ನಾವಿದ್ದೀವಿ. ಅಪ್ಸರಗೊಂಡ ವಾಟರ್ ಫಾಲ್ ಅಂತೂ ಸೂಪರ್ ಆಗಿದೆ. ಫುಲ್ ಎಂಜಾಯ್ ಮಾಡ್ತಾ ಇದ್ದೀವಿ ನಾವು. ಯಾಕಂದರೆ ಇವಾಗ ಆ ನೀರೊಳಗೆ ಇಳಿದಾಡಿದ್ರೆ ನಾವು ಈಗ ಗೋವಾಗೆ ಹೋಗಬೇಕು. ಗೋವಾ ಇಲ್ಲಿಂದ ಏನಿಲ್ಲ ಅಂದರೆ 5 hour ಜರ್ನಿ. ಬನ್ನಿ, ಅಲ್ಲಿ ನೀರಲ್ಲಿ ಆಡೋದು ಇದ್ದೇ ಇರುತ್ತೆ ಗೋವಾದಲ್ಲಿ. ಫುಲ್ಲು ಸೈಕ್ ಆಗ್ಬಿಟ್ಟಿದ್ದೀನಿ ಜಾಗ ನೋಡಿ ನೋಡಿ. ಜೋಲಿ ಜೋಲಿ ವಿವರ್ಸ್, ನಿಮಗೆ ಅಪ್ಸರಗೊಂಡ ವಾಟರ್ ಫಾಲ್ಸು ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಇದು ಬಂದು ಬೆಂಗಳೂರಿಂದ 470 ಕಿಲೋಮೀಟರು. ನಿಮಗೆ ಎಲ್ಲಿ ಇಡಿಗುಂಜಿಯಿಂದ 10 ಕಿಲೋಮೀಟರ್ ಅಷ್ಟೇ. ಇನ್ನೂ ನಿಯರ್ ಅಂದರೆ ನಮ್ಮ ಮುರುಡೇಶ್ವರ ದೇವಸ್ಥಾನ. ಬನ್ನಿ, ವಿಸಿಟ್ ಮಾಡಿ. ಯಾಕೆ ಮಿಸ್ ಮಾಡ್ಕೋತೀರಾ ಇಂಥ ಅದ್ಭುತವಾದ ಸ್ಥಳನ? ಥ್ಯಾಂಕ್ ಯು. ನಿಮ್ಗೆ ಇದೇ ರೀತಿ ಇಡನ್ ಪ್ಲೇಸಸ್ ತೋರ್ಸೋಕ್ಕೆ ನಿಮ್ಮ ಕಾರ್ತಿಕ್ ಇದ್ದಾನೆ. ಈ ಇಡನ್ ಪ್ಲೇಸಸ್ಸು ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ನಾನು ಇಲ್ಲೇ ಮುಗಿಸ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವಾ? ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಬಟನ್ ಇದೆ, ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಥ್ಯಾಂಕ್ ಯು. ಕೀಪ್ ಸಪೋರ್ಟಿಂಗ್. ಜೋಲಿ ಜೋಲಿ ಚಾನಲ್ ಮಾಡ್ಕೊಡ್ತಾ ಇದ್ದೀನಿ. ಅಪ್ಸರಗೊಂಡ ವಾಟರ್ ಫಾಲ್ಸ್ ಹೆಂಗಿದೆ ಅಂದರೆ ನನ್ನ ಮುಂದೆ ಅಪ್ಸರೆ ಇರೋಂಗೆ. ಒಬ್ಬೊಬ್ಬೊಬ್ಬ ಸೈಕಾಗ್ಬಿಟ್ಟೆ ಜಾಗ ನೋಡಿ. ಏನಂದರೆ ಇವಾಗ ನಾವು ನೀರೊಳಗಿದ್ದು ಆಟ ಆಡ್ಬೋದು. ಯಾಕೆ ಆಟ ಆಡ್ತಾ ಇಲ್ಲ? ಗೋವಾಗೆ ಹೋಗಬೇಕು. ಇಲ್ಲಿ 4 hour 5 hour ಜರ್ನಿ. ಬನ್ನಿ, ಮತ್ತೆ ನೆಕ್ಸ್ಟ್ ವೀಡಿಯೋ ಗೋವಾದಲ್ಲಿ ಸಿಗ್ತೀನಿ. ಒಬ್ಬೊಬ್ಬೊಬ್ಬ ಲಾಟ್ರಿ. ಬ್ರೋ ಯಾಕೆ ಬ್ರೋ ಆ ಥರ ಕೂತಿದ್ದೀರಾ? ನನಗೆ ಈ ಪ್ರಕೃತಿ ಮಡಿಲಲ್ಲಿ ಕುತ್ಕೊಂಡು ಒಂದು ಪವನ ಬಂದಿದೆ. ಕಲಿಸಲು ವಿವರ್ಸ್ ಹತ್ರ ಅದು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಪ್ರಕೃತಿಯ ಮಡಿಲಿನಲ್ಲಿ ತಿಳಿದು ನೀರಿನ ಶಬ್ದವು ನನ್ನನ್ನು ಇಂಪು ಮಾಡಿದೆ. ಮುಂದಕ್ಕೆ ತಿಳಿಯದೆ ಸುಮ್ಮನೆ ಗಪ್ಪನೆಂದು ಕುಳಿತಿರುವೆ. ಇನ್ನೊಂದು ಕವನ ಬರ್ತಾ ಇದೆ. ದಣಿದು ಬಂದಾಗ ಗಂಟಲು ಉಣಿ ದಣಿದು ಬಂದಾಗ, ಗಂಟಲು ಒಣಗಿದಾಗ, ಗಂಟಲು ತಣ್ಣಗಾಗಲು, ಪಾನಿಯೂ ಕುಡಿದಾಗ ಆಗುವುದು. ಒಬ್ಬೊಬ್ಬೊಬ್ಬ ಇದು ಆಕ್ಚುಲಿ ಚೆನ್ನಾಗಿದೆ. ಹೋಗಿ ಸಾಕು. Your attention, please.